ಹಾಡು ನನ್ನದು, ನನ್ನ ಹಾಡು ನನ್ನದು. ಬೇರೆ ಬೇರೆ ವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಗಣ್ಯರೆಲ್ಲ ಈ ವೇದಿಕೆಯಲ್ಲಿ ಕೂತ್ಕೊಂಡು ತಮ್ಮ ಇಷ್ಟದ ಹಾಡು, ತಮ್ಮ ಇಷ್ಟದ ನೆನಪು ಇದನ್ನೆಲ್ಲ ನಮ್ಮ ಜೊತೆ ರಿಲೇಟ್ ಮಾಡ್ತಾ, ಇಂಟರಾಕ್ಟ್ ಮಾಡ್ತಾ ಹೋಗ್ತಾರೆ. ಇಂಥ ಒಂದು ಶೋ ನನ್ನ ಹಾಡು ನನ್ನದು, ಇದಕ್ಕೆ ಸುದೀಪ್ ಅವರು ಬಂದಿದ್ದಾರೆ. ವೆಲ್ಕಮ್ ಬ್ಯಾಕ್ ಟು ಆಲ್ ಆಫ್ ಯು ಟು ದ ಶೋ. ಸ್ಕೂಲ್ ಹುಡುಗ ಆಗಿ, ಕಾಲೇಜ್ ಹುಡುಗ ಆಗಿ ಇಲ್ಲಿವರೆಗೂ ನೀವು ಬಂದಿದ್ದೀರಾ. ದೇರ್ ಈಸ್ ಅ ಲುಕ್ ಬ್ಯಾಕ್. ಈಗ ಸ್ಯಾಂಡಲ್ವುಡ್ ಇಂದ ಬಾಲಿವುಡ್ ವರೆಗೂ ಹೋಗಿದ್ದೀರಾ, ಅಮಿತಾಬ್ ಬಚ್ಚನ್ ಅವ್ರ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡಿದ್ದೀರಾ. ಎಲ್ಲರೂ ಹೇಳ್ತಿದ್ದಾರೆ, ಅಪ್ಪ ಯಾವುದಕ್ಕೂ ಕಡಿಮೆ ಇಲ್ಲಪ್ಪ ನಮ್ಮ ಸುದೀಪ್ ಅಂತ. ಒಂದೆರಡು ಮಾತು ಅದ್ರ ಬಗ್ಗೆ ಹೇಳ್ಬೋದಾ? ನನಗೆ ನಾನು ಹೋದಾಗ ನಾನೇನು ಆಂಬಿಷನ್ ಇಟ್ಕೊಂಡು ಹೋಗ್ಲಿಲ್ಲ, ಅಥವಾ ಇವತ್ತು ಆಂಬಿಷಿಯಸ್ ಆಗಿ ನಾನಲ್ಲಿಲ್ಲ. ಅಲ್ಲಿ ಅಮಿತಾಬ್ ಅವ್ರು ಬಂದಾಗ್ಲೂ ಅಷ್ಟೇ, ಇಲ್ಲಿ ಮಾತಾಡಿ ಮಲ್ಲಿಗೆ ವಿಷ್ಣು ಸರ್ ಒಟ್ಟಿಗೆ ಮಾಡಿದಾಗ್ಲೂ ಅಷ್ಟೇ, ನನಗೆ ನಾನು ಹೇಳ್ಕೊಂಡಿದ್ದು ಒಂದೇ, ನಾನು ಎದುರುಗಡೆ ಯಾರಿದ್ದಾರೆ ನಾನು ನೋಡಲ್ಲ, ನಾನು ಆಕ್ಟ್ ಮಾಡಬೇಕು. ದಿಸ್ ಇಸ್ ಮೈ ಕ್ಯಾರೆಕ್ಟರ್, ಐ ಹ್ಯಾವ್ ಟು ಡೂ ದಿಸ್, ಅಷ್ಟು. ನನಗೆ ಬೇಡ. ಈಗ ಅಮಿತಾಬ್ ಬಚ್ಚನ್ ಹತ್ರ ಹೋಗ್ಬೇಕಾದ್ರೂ ಅಷ್ಟೇ, ನಾನು ಹೋಗಿ ಏನಾದ್ರು ಮಾತಾಡ್ಬಿಟ್ರೆ ವೀಕ್ ಆಗ್ಬಿಡ್ತೀನಿ, ಸರ್ ನಾನು ನಿಮ್ಮ ಫ್ಯಾನ್ ಸರ್ ಅಂತ ಏನಾರು ಬಾಯಿಂದ ಬಂದ್ಬಿಡುತ್ತಾ. ಹಂಗನ್ಬಿಟ್ಟು ನಾನು ಅವ್ರು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದಾಗ ಅವರು ಹಲೋ ಸುದೀಪ್ ಹಾಯ್ ಸರ್ ಇಷ್ಟೇ ನಾನು ಹೇಳಿದ್ದು. ನಾನು ಸೊ ಸಿನಿಮಾ ಮುಗಿಯೋ ತನಕ ನನಗೆ ಗೊತ್ತಿದ್ದು ಯಾವ ಕನ್ವಿಕ್ಷನ್ ಇಟ್ಕೊಂಡು ಆರ್ ಜಿ ವಿ ಅವ್ರು ನನಗೆ ಆ ಕ್ಯಾರೆಕ್ಟರ್ ಕೊಟ್ಟರು ನನಗೆ ಗೊತ್ತಿಲ್ಲ. ಬಟ್ ಅಟ್ ಲೀಸ್ಟ್ ಡಿಸಪಾಯಿಂಟ್ ಆಗಿಬಿಟ್ಟು ನಾನು ವಾಪಸ್ ಬರೋಕ್ಕೆ ರೆಡಿ ಇರಲಿಲ್ಲ. ಸಿ ಬಿಕಾಸ್ ನನಗೆ ಗೊತ್ತಿದ್ದು ಅವ್ರು ನನ್ನನ್ನು ಕಾಸ್ಟ್ ಮಾಡಿದಾಗ ಅವ್ರ ಟೀಮಲ್ಲೇ ತುಂಬ ಜನ ಇದ್ರೆ ಅಗೇನೆಸ್ಟ್ ಆಗಿದ್ರು, ಇಷ್ಟು ಆಪರ್ಚು ಇಷ್ಟು ಜನ ಇದಾರೆ ಇಲ್ಲಿ ಅವನಿ ಯಾಕೆ ಅನ್ಬಿಟ್ಟು ಅಂತ. ಸೊ ಆರ್ ಜಿ ಬಿ ಒಬ್ಬರೇ ತುಂಬ ಕನ್ವಿಕ್ಷನ್ ತೋರಿಸಿದ ನನ್ನ ಮೇಲೆ. ಸೊ ಅದೆಲ್ಲೋ ಒಂದು ಕಡೆ ನನಗಿತ್ತು ತಲೆಯಲ್ಲಿ, ನಾನು ಅವ್ರನ್ನ ಐ ಶುಡ್ ನಾಟ್ ಲೆಟ್ ಹಿಮ್ ಡೌನ್, ಅಂಡ್ ನಾನು ಡಿಸಪಾಯಿಂಟ್ ಆಗ್ಬಿಟ್ಟು ನಾನು ವಾಪಸ್ ಬರೋಕ್ಕೆ ರೆಡಿ ಇರಲಿಲ್ಲ. ಸರಿ, ಮಾಡಿದಾನೇನು ಅಮಿತಾಬ್ ಒಟ್ಟಿಗೆ ಆಸೆ ಅವಕಾಶ ಸಿಕ್ಕಿದೆ ಪುಟ್ಟದಾಗೆ ಸೈಲೆಂಟ್ ಆಗಿ ಎಲ್ಲೋ ಮಾಡ್ಕೊಂಬಂದಿದ್ದಾನೆ, ಏನು ಕಿಸ್ತಿದ್ದಾನೆ ಅವನು ಅಂತ ಅದು ಬರ್ಕೊಡುದು. ಐ ಡೋಂಟ್ ಥಿಂಕ್ ನನಗೆ ಐ ವಿಲ್, ನಾನು ವಾಪಸ್ ಮಾಡಿಲ್ಲ ಅಂದ್ರೆ ಚಿಂತೆ ಇಲ್ಲ ನನಗೆ, ಬಟ್ ಕೊಟ್ಟಿದ್ದಾರೆ ನಾನು ಮಾಡ್ಕೊಂಬರ್ಬೇಕು. ಆ್ಯಂಡ್ ಸೆಕೆಂಡ್ ಥಾಟ್ ವಾಸ್, 10 ವರ್ಷದ ಆಸೆ ನನ್ನ ತಾಯಿದು ಹುಚ್ಚ ಚಿತ್ರ ಆಗ್ತಿದ್ದಂಗೆ ಅವರು ಆಸೆ ಕೊಟ್ಟಿದ್ರು. ಅವಾಗ ಒಂದು ಸತಿ ನೀನು ಅವರೊಟ್ಟಿಗೆ ನೋಡ್ಬೇಕು ಅನ್ನೋ ಆಸೆ ನನಗೆ ಅವ್ರ ಮುಂದೆ ಪರದೆ ಮೇಲೆ ಅಂದ್ಬಿಟ್ಟು ಅಂತ. ಸೊ ಇಟ್ ಟುಕ್ ಮಿ 10 ಇಯರ್ಸ್ ಟು ಫುಲ್ಫಿಲ್ ಹರ್ ವಿಶ್, ಬಟ್ ಅಟ್ ಲೀಸ್ಟ್ ಐ ಡಿಡ್. ವಂಡರ್ಫುಲ್, ವಂಡರ್ಫುಲ್. ಈಗ ಈ ರನ್ ಸಿನಿಮಾದ ನಿಮ್ಮ ಪಾತ್ರ ಟಿ ಆರ್ ಪಿಗೋಸ್ಕರ ಹೋರಾಟ, ಈಗ ನೀವೇ ಒಂದು ಚಾನಲ್ ಇಲ್ಲಿ ಲಾಂಚ್ ಮಾಡೋದಾದ್ರೆ ಯಾವ ತರ ಇರಬೇಕು ನಿಮ್ಮ ಚಾನಲ್? ಟಿ ಆರ್ ಪಿ ಬರುವಂತ ಎಲ್ಲ ಸಾಧ್ಯತೆ ಚೆನ್ನಾಗಿರುತ್ತೆ ನನ್ನ ಚಾನಲ್, ಯಾಕಂದ್ರೆ ನಾನಿದ್ದೀನಲ್ಲ. ವಂಡರ್ಫುಲ್. ಈಗ ನಾನು ಆ ಒಟ್ಟಿಗೆ ಕಷ್ಟಪಟ್ಟು ಕಷ್ಟಪಟ್ಟು ಅಲ್ಲಿಗೆ ಬಂದ್ಮೇಲೆ ಈಗ ನಾನೇ ಒಂದು ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅಲ್ಲೇ ಇರ್ತೀನಲ್ಲ, ಚೆನ್ನಾಗಿರುತ್ತೆ ಅವಾಗ. ಸೊ ಸ್ನೇಹಿತರಿದ್ದಾರೆ ಸಿನಿಮಾದಲ್ಲಿ, ಕರೆದಾಗೆಲ್ಲ ಒಬ್ಬರು ಬರ್ತಾರೆ, ಮಾಡಿಸ್ತೀರಿ ಏನೋ ಮಾಡಕ್ ಆಗಿಸ್ತಾರೆ ಮಾಡ್ತೀನಿ, ಆಮೇಲೆ ಬೀಗ ಹಾಕ್ಬಿಟ್ಟು ಹೊಡ್ತೀನಿ ಅಷ್ಟೇ. ಅಂದ್ರೆ ಮಾಡೋದನ್ನ ಎಲ್ಲವನ್ನೂ ಚೆನ್ನಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗೆ? ಐ ಗೆಸ್ ಈಗ ಇಟ್ಸ್ ಎ ಕ್ಲಾರಿಟಿ, ನಾನು ಮಾಡಿದ್ರೆ ಹಿಂಗೆ ಮಾಡ್ತೀನಿ ಇಲ್ಲಾಂದ್ರೆ ಬೇಡ ಅಷ್ಟೇ. ಬಾಲಿವುಡ್ನಲ್ಲಿ ನಿಮ್ಮ ಕಣ್ಣುಗಳಿಗೆ ಸುಂದರವಾಗಿ ಕಾಣುವಂಥ ನಟಿ ಯಾರು? ಕಾಜೋಲ್. ಕಾಜೋಲ್ ಫೈ. ಮೋಸ್ಟ್ಲಿ ನನಗೆ ಅಷ್ಟೊಂದು ಇನ್ಫ್ಯಾಕ್ಚುಯೇಷನ್ ಕ್ರಶ್ ಯಾರ ಮೇಲೂ ಇರಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಆ ಟೈಮಲ್ಲಿ ಕಾಲೇಜ್ ದಿನಗಳಲ್ಲಿ ಅವ್ರದ್ದು ಮಾರ್ಕೆಟಲ್ಲಿ ಯಾವ ಫೋಟೋನೂ ಇಲ್ಲ ನನ್ನ ಹತ್ರ ಇಲ್ಲದೆ ಇರೋದು. ಅಷ್ಟು ಮ್ಯಾಗ್ಝಿನಲ್ಲಿ ಬಂದರೂ ಎಲ್ಲ ಕಟ್ ಮಾಡಿ ಬುಕ್ಕಲ್ಲಿ ಅಂಟಿಸ್ಕೊತಾ ಇದೆ, ಪೋಸ್ಟರ್ಸ್ ಬಂದರೆ ಕಲೆಕ್ಟ್ ಮಾಡ್ತಾ ಇದೆ. ಈಗ ಕಾಲೇಜ್ ದಿನಗಳಲ್ಲಿ ಇನ್ಫ್ಯಾಚುಯೇಷನ್ ಅಂತ ಹೇಳಿದ್ರಿ ನೀವು, ನನಗೆ ಅವ್ರ ಎಲ್ಲ ಫೋಟೋಸು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂತ. ಬೆಳೆದ್ಮೇಲೆ ಅಂದರೆ ಈಗ ಸುದೀಪ್ ಆದಮೇಲೆ, ದ ಸೂಪರ್ ಸ್ಟಾರ್ ಸುದೀಪ್ ಆದಮೇಲೆ ಈಗಲೂ ಅದೇ ಕ್ರಶ್ ಇದೆಯಾ? ಮದುವೆ ಆಗ್ಬಿಟ್ರೆ ಬಹಳ ಬೇಜಾರಾಗಿ ಹೋಯ್ತು ಹೋಯ್ತು, ಏನ್ ಮಾಡಕ್ಕಾಗುತ್ತೆ. ಮಾತ್ರ ಅಲ್ಲ, ಅವರೊಬ್ಬ ವಂಡರ್ಫುಲ್ ನಟಿ ಅಲ್ಲ. ಐ ಥಿಂಕ್ ಇಫ್ ಐ ಗೆಟ್ ಅನ್ ಆಪರ್ಚುನಿಟಿ, ನೀವು ಯಾರ ಹತ್ರ ಆದ್ರೂ ಕೇಳಕ್ ಹೋದ್ರೆ ವಿಚ್ ಇಸ್ ಅಟ್ ಒನ್ ಆಕ್ಟ್ರೆಸ್ ಇಫ್ ಯು ವಾಂಟ್ ಟು ಆಕ್ಟ್ ವಿತ್ ಅಂತ ಕೇಳಿದ್ರೆ ಐ ವುಡ್ ಡೆಫಿನೆಟ್ಲಿ ಸೇ ಕಾಜೋ. ಕೇಳಿಸ್ಕೊಂಡ್ಬಿಟ್ರೆ ಅವ್ರು ಇದನ್ನ ಒಂದ್ಸರ್ತಿ ರಿಯಾಕ್ಷನ್ ಬರಲ್ಲ ಅಲ್ಲಿ ಅವರು. ಐ ಥಿಂಕ್ ಶಿ ಇಸ್ ವರ್ಕ್ ವಿತ್ ಸಚ್ ಬಿಗ್ ನೇಮ್ಸ್, ಐ ಥಿಂಕ್ ಇಟ್ಸ್ ಓಕೆ. ಈಗ ಒಂದು ಚಿಕ್ಕದಾಗಿ ಕಾಂಟ್ರವರ್ಷಿಯಲ್ ಅಂತ ಅನ್ಕೋಬೋದೇನ, ಸೌತ್ ಮತ್ತು ನಾರ್ತ್ ಅಂತ ಹೇಳಿ ಬಾಂಬೆ ಇಂಡಸ್ಟ್ರಿನಲ್ಲಿ ಅಂದರೆ ಬಾಲಿವುಡ್ನಲ್ಲಿ ಈ ಡಿಸ್ಕ್ರಿಮಿನೇಷನ್ ಇದೆಯಾ? ನಾವು ನಮ್ಮ ಐಡೆಂಟಿಟಿನ ಹೇಗೆ ಅಲ್ಲಿ ಕ್ರಿಯೇಟ್ ಮಾಡ್ಕೋತೀವಿ, ನಾವು ಎಷ್ಟು ಕಾನ್ಫಿಡೆಂಟ್ ಆಗಿ ಅಲ್ಲಿರ್ತೀವಿ, ಅಷ್ಟು ಜನಗಳ ಮಧ್ಯದಲ್ಲಿ ನನ್ನ ಸ್ಥಾನ ನಾನು ಗಟ್ಟಿ ಹಿಡ್ಕೊಂಡು ನಾನು ತೋರಿಸ್ಬಲ್ಲೆ. ಅರೇ ನನ್ನನ್ನು ನೀನು ಗ್ರಾಂಟೆಡ್ ಆಗಿ ತೊಗೊಂಡ್ಬೇಡ ಅಂತ ಬಾಯಿಂದ ಹೇಳೋದಲ್ಲ, ನಮ್ಮ ಕೆಲಸ ಮಾತಾಡಬೇಕು. ಅಲ್ಲಿ ನೀವು ನೋಡಕ್ ಹೋದ್ರೆ ರೋಡ್ ರೋಡ್ ಅಲ್ಲಿ ಎಷ್ಟು ಡಿ ಬೂತ್ ತರ ನಿಮಗೆ ಸಿಗ್ತಾರೆ, ಅಷ್ಟು ಹ್ಯಾಂಡ್ಸಮ್ ಇದಾರೆ. ಐ ಮೀನ್ ಸೋ ಟಾಲ್ ಅಂಡ್ ಫೇರ್ ಅಂಡ್ ಫಿಸಿಕ್, ಅವ್ರ ಮುಂದೆ ಏನು ನಾನು ಆಕ್ಚುಲಿ ಫ್ರಾಂಕ್ಲಿ. ಬಟ್ ಕ್ಯಾಮ್ರಾ ಮುಂದೆ ತಾನೇ ಮಾತಾಡಬೇಕು, ನೀನು ರೋಡಲ್ಲಿ ಓಡಾಡ್ಬೇಕಾದ್ರೆ ನೀನು ತುಂಬಾ ಚೆನ್ನಾಗಿ ಕಾಣಿಸ್ಬೋದು, ಬಾ ಅಲ್ಲಿ ಬಾ, ಅಲ್ಲಿ ಮಾತಾಡೋಣ, ಇಲ್ಲಿ ಬೇಡ.
See, that I think that is where you can make, and that is all it should matter to us. Yes. Personally, ನೀವು ನನ್ನ ಏನ್ ಟ್ರೀಟ್ ಮಾಡ್ತೀರಾ, ನೀನ್ ನನ್ಕಿನ ಚೆನ್ನಾಗಿ ಕಾಣ್ತೀಯ, ರೋಡಲ್ಲಿ ನಿಂತಿರ್ಕೊಂಬೇಕಾದ್ರೆ ಎಲ್ಲ ಹುಡುಗರು ನಿನ್ ನೋಡ್ತಾರೆ, ನನ್ನ ನೋಡಲ್ಲ. ಐ ಥಿಂಕ್ ಹೌ ಶುಡ್ ಇಟ್ ಮ್ಯಾಟರ್ ಟು ಮೀ? ಸ್ಕ್ರೀನ್ ಮುಂದೆ ನಿಂತಾಗ ವಚನ ಅವರು ಇದ್ದಾರೆ, ನೀನೇನ್ ಮಾಡಿದೆ, ನಾನೇನ್ ಮಾಡಿದೆ, ಇದು ಇಂಪಾರ್ಟೆಂಟ್. ಸೊ ಆ ನ್ಯೂಸ್ ಇವಾಗ ಬೆಂಗಳೂರುವರೆಗೆ ತಲುಪಿದೆ ಅಂದ್ಮೇಲೆ ಹೌ ಇಸ್ ಇಟ್ ಪಾಸಿಬಲ್ ದಟ್ ಸೌತ್ ಇಂಡಿಯನ್ಸ್ ನ ಚೀಪ್ ಆಗಿ ನೋಡ್ತಾ ಇದಾರೆ ಅಂದ್ಬಿಟ್ಟು? ಐ ಡೋಂಟ್ ಥಿಂಕ್ ಇಟ್ಸ್ ಪಾಸಿಬಲ್. ಇಟ್ಸ್ ನಿನ್ನ ವೀಕ್ನೆಸ್ ಬಗ್ಗೆ ಮಾತಾಡ್ತಾ ಇದಾರೆ ಅಷ್ಟೇ. ಈ ಹೊಸ ಸಿನಿಮಾ ರಿಲೀಸ್ ಆಗಕ್ಕೆ ರೆಡಿ ಆಗಿದ್ದಾಗ ಒಂದು ಟೆನ್ಷನ್ ಇರುತ್ತಲ್ಲ ಅದ್ರ ಬಗ್ಗೆ? ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ಒಳ್ಳೆ ಸಿನಿಮಾ ಮಾಡಿದೀವಿ ಅಂದಾಗ ನಮ್ಗೆ ಗೊತ್ತಾಗೋಗುತ್ತೆ. ಅಂಡ್ ಐ ಡೋಂಟ್ ಥಿಂಕ್ ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇದ್ರೆ ಟೆನ್ಷನ್ ಆಗೋ ನೆಸೆಸಿಟಿ ಏನಿಲ್ಲ. ಸಿ, ಯು ಆರ್ ಗೆಟಿಂಗ್ ವರಿಡ್ ಓನ್ಲಿ ಫಾರ್ ಟೂ ರೀಸನ್, ಸಕ್ಸಸ್ ಆಫ್ ಫೇಲ್ಯೂರ್ ಅನ್ನೋದಕ್ಕೆ ನೀವು ಟೆನ್ಷನ್ ಆಗ್ತಾ ಇದೀರಾ, ನಾಟ್ ಫಾರ್ ಕ್ವಾಲಿಟಿ ಆಫ್ ಜಾಬ್ ಅಲ್ಲ. True, true. See, my quality of job will reflect in every frame. Every frame will tell what sincerity nanna technicians are. We vouch for that. Yes. Okay. Yes. So cinema odilla anta asna horagade bandu yaro oba dabba cinema anta yavat heltana avat Sudeep Sotha. Sariyad matu Sudeep. Okay. Cinema odilla anta asna nan yavat sotilla. ಕಚ್ಚುಡ ಕುತ್ಕೊಳಕ್ ಆಗ್ತಾರ ನಮಗೆ ಅಂತ ಹೇಳ್ತಾನಲ್ಲ, ಅವತ್ ನಾನು ಸೋತೆ ಅಂತ ನಾನು ಅನ್ಕೋತೀನಿ. ಅಲ್ಲಿವರೆಗೆ ನಾನು ಸೋಲಲ್ಲ. ಸುದೀಪ್, ನಿಮ್ ಬಗ್ಗೆ ನಿಮ್ ಫ್ಯಾನ್ಸ್ ಎಷ್ಟೊಂದ್ ಜನ ಮಾತಾಡ್ತಾರೆ, ಅದರಲ್ಲಿ ಗಣ್ಯರು ಒಂದಷ್ಟು ಜನ ಮಾತಾಡಿದ್ರೆ ಹೇಗ್ ಮಾತಾಡ್ತಾರೆ ಕೇಳೋಣವಾ? ಸುದೀಪ್ ಅವ್ರ ಜೊತೆ ಒಂದು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ಬೇಕಾದ್ರೆ ನನಗನ್ಸಿದ ಪ್ರಕಾರ ಬಹಳ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕು. ಯಾಕಂದ್ರೆ ಅವ್ರು ಯಾವುದೇ ಕೆಲಸನ ತಗೊಂಡ್ರು ಅದನ್ನ ಬಹಳ ಅಚ್ಚುಕಟ್ಟಾಗಿ ಮುಗಿಸ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಂದರೆ, ಸಮ್ಟೈಮ್ಸ್ ಈಗ ಒಂದು ಅವ್ರ ಚಿತ್ರಕ್ಕೆ ಅವ್ರ ಡೈರೆಕ್ಷನ್ನಲ್ಲಿ ನಾನು ಮ್ಯೂಸಿಕ್ ಡೈರೆಕ್ಟ್ರಾಗಿ ಒಂದು ಹಿನ್ನೆಲೆ ಸಂಗೀತನ ಮಾಡ್ತಾ ಇದ್ದಾಗ ಕೆಲವೊಂದು ಸಿಚುವೇಷನ್ಸಲ್ಲಿ ಈ ಥರ ಕನ್ವಿನ್ಸ್ ಮಾಡ್ಬೋದು, ಮತ್ತು ಅವರು ಒಂದು ಫ್ರೀಡಮ್ ಕೊಡ್ತಾರೆ, ಇದನ್ನು ಮುಗಿಸಿ ಇಲ್ಲಿಂದ ಇಲ್ಲಿವರೆಗೂ ನೀವು ಮಾಡಿ, ಈ ಒಂದು ಪ್ಯಾಟರ್ನಲ್ಲಿ ನೀವು ಮಾಡಿ ತೋರಿಸಿ. ಆಮೇಲೆ ಮಾಡಿ ತೋರಿಸಿ ಆದಮೇಲೆ ಡೆಫಿನೆಟ್ಲಿ ಚೆನ್ನಾಗಿದ್ದರೆ ತುಂಬ ತುಂಬ ಚೆನ್ನಾಗಿ ಹೊಗಳ್ತಾರೆ. ಅದೇ ರೀತಿ ಚೆನ್ನಾಗಿ ಬಂದಿಲ್ಲ ಅಂದರೆ ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ. ಐ ಮೀನ್, ಅದು ಇಟ್ಸ್ ಅ ವೆರಿ ಪರ್ಸ್ನಲ್ ಥಿಂಗ್. ಸೊ ದಿ ಪರ್ಸ್ನಲ್ಲಾಗಿ ಐ ಆಲ್ವೇಸ್ ವಾಂಟೆಡ್ ಟು ಟೆಲ್ ದಿಸ್ ಟು ಯು. ಆಮೇಲೆ ರೀಸೆಂಟಾಗಿ ಈಗ ನಮಗೆಲ್ರಿಗೂ ಎಲ್ಲ ಕನ್ನಡಿಗರಿಗೂ ಹೆಮ್ಮೆ ಆಗುವಂಥ ವಿಷಯ, ನೀವು ಬಾಲಿವುಡಲ್ಲೂ ಒಳ್ಳೆ ಹೆಸರು ಮಾಡ್ತಾ ಇದ್ದೀರಾ, ನೀವು ಶೇರ್ಡ್ ಸ್ಕ್ರೀನ್ ಸ್ಪೇಸ್ ವಿತ್ ಸಚ್ ಸೀನಿಯರ್ ಆರ್ಟಿಸ್ಟ್. ತುಂಬ ಚೆನ್ನಾಗಿ ಒಂಚೂರು ಅನಿಸೋದಿಲ್ಲ ಅಷ್ಟು ಸೀನಿಯರ್ಸ್ ಜೊತೆ ನೀವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿ ಆ್ಯಕ್ಟಿಂಗ್ ಮಾಡಿದಾರಂದರೆ ಹ್ಯಾಟ್ಸ್ ಆಫ್, ಮೇ ಗಾಡ್ ಗಿವ್ ಯು ಲಾಟ್ ಮೋರ್ ಸಕ್ಸಸ್. ಸುದೀಪ್ ಅಂದರೆ ಒಂದು 16 ಕ್ಯಾರೆಕ್ಟರ್ಗಳ ಸಂಗಮ ಅಂತಲೇ ಹೇಳಬೇಕು. ನಾನು ಹುಚ್ಚ ಸಂದರ್ಭದಿಂದನೂ ಕೂಡ ಅವ್ರ ಜೊತೆ ಇರೋದ್ರಿಂದ ಅವ್ರನ್ನ ಬರೀ ಚಿತ್ರನಟನಾಗಲ್ದೇ ವೈಯಕ್ತಿಕವಾಗಿ ಹೆಚ್ಚಿನ ಸಮಯ ಕಳೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಚಿತ್ರರಂಗದವ್ರನ್ನ ಕೇಳಿದ್ರೆ ಅವರು ಆರೋಗ್ಯನ್ಸು ಇನ್ವಾಲ್ವ್ಮೆಂಟು ಅಥವಾ ತಲೆ ಹಾಕ್ತಾರೆ ಆ ಥರದ್ದು ಏನೇನೋ ಒಂದಷ್ಟು ಇರ್ತದೆ. ಆದರೆ ಸುದೀಪು 24 ಗಂಟೆ ಆ ಸಿನಿಮಾ ಬಗ್ಗೆನೇ ಮಾತಾಡೋದ್ರಿಂದ ಅಥವಾ ಭಾವನಾತ್ಮಕವಾಗಿ ಸಿನಿಮಾ ಜೊತೆಗೆ ಅವರು ಬೆರೆತ್ಕೊಂಡಿರೋದ್ರಿಂದ ಅಷ್ಟು ಗಾಢವಾಗಿ ಇಳಿಯೋಕ್ಕೆ ಸಾಧ್ಯ. ಸುದೀಪ್ ಅವ್ರ ಸರಳತೆ ಬಗ್ಗೆ ಒಂದು ಎಕ್ಸಾಂಪಲ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಜಸ್ಮಾತ್ಮದಲ್ಲಿ ಸಿನಿಮಾದಲ್ಲಿ ನನಗೆ ಒಂದು ಸಣ್ಣ ಪಾತ್ರ ಹಾಕೋದು. ಆ ಚಿತ್ರದಲ್ಲಿ 4-6 ಗೆಳೆಯರ ಜೊತೆಗೆ ನನ್ನ ಮ್ಯಾಚ್ ಮಾಡಬೇಕಾಗಿತ್ತು. ನನ್ನನ್ನು ಬಿಡೋಕ್ಕೆ ಸಾಧ್ಯ ಆಗಲಿಲ್ಲ, ಮನಸ್ಸಾಗಲಿಲ್ಲ ಅವ್ರಿಗೆ. ಹೇಗಾದ್ರು ಮಾಡಿ ಮ್ಯಾಚ್ ಮಾಡಬೇಕು ಅನ್ನೋದು. 9 ಗಂಟೆಗೆ ನನಗೊಂದು ಫೋಟೋ ಶೂಟ್ ಮಾಡಬೇಕಿತ್ತು ಅವರು. 9:30 ಆಗಿತ್ತು, ಎಲ್ಲ ಕಾಸ್ಟ್ಯೂಮ್ ಬಂತು, ಡಿಸೈನ್ ಮೇಕಪ್ ಆಯಿತು, ಬಟ್ ನಾನು ಗೆಟಪ್ ಅವ್ರಿಗೆ ಸಮಾಧಾನ ಆಗಲಿಲ್ಲ. ಸಡನ್ನಾಗಿ ಅವ್ರ ತಲೆಯಲ್ಲಿ ಏನೋ ಬಂತು, ಅವರ ಅಸ್ಟೆಂಟ್ನ ಕಳಿಸಿದ್ರು, ಹೋಗಿ ಒಂದು ಏನೋ ಇತ್ತವಮ್ಮ ಅಂತ. ಅವ್ನು 9:30 ಒಂದು ರೇಸರ್ ತಂದ. ಇವತ್ತಿನ ಗೆಟಪ್ ಏನು ಕಾಣ್ತಾ ಇದ್ದೀನಿ, ಆ್ಯಕ್ಚುಲಿ ಮೊದಲು ನಾನು ಹೇಗಿರಲಿಲ್ಲ, ಇದು ಸುದೀಪ್ ಖುದ್ದಾಗಿ ಮಾಡಿದಂಥ ಗೆಟಪ್ಪು. ರಾತ್ರಿ 9:30 ಕನ್ನಡದ ಒಬ್ಬ ಸೂಪರ್ ಸ್ಟಾರು ಬಾಲಿವುಡ್ ನಟ ಸುದೀಪ್ ನನಗೆ ಶೇವ್ ಮಾಡಿದ್ರು ನಿಂತ್ಕೊಂಡು ಖುದ್ದಾಗಿ. ಏನು ಹೇಳ್ತೀರಿ ಅವರ ಇದ್ರ ಬಗ್ಗೆ, ಏನು ಹೇಳ್ತೀರಿ ನೀವು ಮಾತಿನ ಬಗ್ಗೆ? ಶೇವಿಂಗ್ ಚೆನ್ನಾಗಿ ಮಾಡ್ತೀನಿ. ನಾಟ್ ಲೈಕ್ ದಟ್ ಐ ಗೆಸ್. ಸಿನಿಮಾ ಮಾಡ್ಬೇಕಾದ್ರೆ ಸ್ವಲ್ಪ ಈಗೋ ಅದೆಲ್ಲ ಬಿಡಬೇಕಾಗತ್ತೆ. ಕಮಾನ್, ಇಟ್ಸ್ ಅ ಫಿಲ್ಮ್. ಇಲ್ಲಿ ನಾನು ಸೂಪರ್ ಸ್ಟಾರ್ ಆಗಲಿ ಅದು ಇದು, ಐ ಡೋಂಟ್ ಬಿಲೀವ್ ಆಲ್ ದ್ಯಾಟ್. ಇಲ್ಲಿ ಪ್ರೀತಿಯಿಂದ ನನ್ನ ಕರೆಯೋದು, ಕಿಚ್ಚ ಅಂತ ಕರೀತಾರೆ. ಇವತ್ತಿಗೂ ಪರದೆ ಮೇಲೆ ಅಷ್ಟೇ ಹಾಕೊಂಡು ನಾನು ಯಾವ ಸ್ಟಾರ್ ಅಂತ ಅದು ಇದು ಅಂತ ನಾನು ಹಾಕೊಂಡಲ್ಲ. ಐ ಡೋಂಟ್ ಬಿಲೀವ್ ಇನ್ ಸ್ಟಾರ್ಡಮ್. ನಮ್ಮ ಕಿಚ್ಚ ಹುಚ್ಚನ ಜೊತೆ ಮಾತು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ, ಅದನ್ನು ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡೋದಕ್ಕೆ ಅವ್ರ ಫ್ರೆಂಡ್ಸ್ ಬರ್ತಿದ್ದಾರೆ. ಅದು ಪ್ರೊಫೆಷನಲ್ ಫ್ರೆಂಡ್ಸು ಹೌದು, ಬಾಲ್ಯದ ಫ್ರೆಂಡ್ಸು ಹೌದು. ಅವ್ರು ಏನು ಹೇಳ್ತಾರೋ ಕೇಳೋಣ ಆಫ್ಟರ್ ದಿ ಬ್ರೇಕ್. ನನ್ನ ಹಾಡು ನನ್ನದು ಈ ವೇದಿಕೆಯಲ್ಲಿ ಸುದೀಪ್ ಅವ್ರ ಜೊತೆ ನಮ್ಮ ಮಾತುಕತೆನ ಮುಂದುವರಿಸೋಣ. ವೆಲ್ಕಮ್ ಬ್ಯಾಕ್. ಈಗ ನಿಮ್ಮ ಒಂದು ಫೇವರೇಟ್ ಹಾಡನ್ನು ನಿಮಗೋಸ್ಕರ, ಇದು ನಿಮ್ಮ ಶೋ, ಹಾಡು ಕೇಳೋಣ. ಉಸಿ
ವರ್ಷಗಳಿಂದ ನಿಮ್ಮನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ ನಾವು. ಈಗ ನಂದೊಂದು ಪ್ರಶ್ನೆ, ಭಾಳ ಜನ ನಮ್ಮ ಹತ್ರ ಹೇಳಿದ್ದಾರೆ ಸುದೀಪ್ ಚೇಂಜ್ ಆಗಿಬಿಟ್ಟಿದ್ದಾರೆ ಒಂಚೂರು, ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಮನಸ್ಸಿನ ಮೇಲೆ ಒಂದು ರಿಜಿಡಿಟಿ ಹಾಕೊಂಡ್ಬಿಟ್ಟಿದ್ದಾರೆ, ಮೊದಲಿನ ಥರ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಲ್ಲ, ಯಾಕೋ ಏನೋ ಒಂಚೂರು ಚೇಂಜ್ ಇದೆ ಅಂತ ಕಾರಣ ಕೇಳ್ಬೋದಾ? ನಾವು ವ್ಯಕ್ತಿ ನಾವು ಆ್ಯಕ್ಚುಲಿ ಹಾಗೆ ಇರ್ತೀವಿ, ಜನ ಬದಲಾಗ್ತಾ ಇರ್ತಾರೆ, ಸೊ ಏನು ಮಾಡೋಕ್ಕಲ್ಲ, ನೋಡೋ ದೃಷ್ಟಿ ಚೇಂಜ್ ಆಗ್ತಾ ಇರುತ್ತೆ. ಕನ್ನಡಿನ ಇವತ್ತು ಹೇಳೋದು ನಾಳೆ ಹೇಳಲ್ಲ, ಬೇರೆ ಹೇಳುತ್ತೆ ಕನ್ನಡಿ. ಸೊ ಐ ಥಿಂಕ್ ತಲೆ ಕೆಡಿಸ್ಕೊಂಡ್ಬಿಡೋದಕ್ಕೆಲ್ಲ. ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ
ಆಫ್ಟರ್ ದಿ ಬ್ರೇಕ್. ಈಗ ನಿಮ್ಮ ಫಿಮೇಲ್ ಫ್ಯಾನ್ ಎನ್ಆರ್ಪುರದಿಂದ ಒಬ್ಬ ಮೊಹಮ್ಮದಿಯನ್ ಹೆಂಗ್ಸ್ ಒಬ್ರು ಬಂದಿದ್ದಾರೆ, ಅವರೀಗ ಬರ್ತಾರೆ ನಿಮ್ಮನ್ನು ಮೀಟ್ ಮಾಡ್ಬೇಕಂತೆ, ನಿಮ್ಮ ಆರ್ಡೆಂಟ್ ಫ್ಯಾನ್ ಅಂತೆ. ಕರೀಲ ಡೇವಿಡ್, ಕರೀರಿ, ಮೀಟ್ ಮಾಡಿ ಬನ್ನಿ. ನಿಮ್ಮ ಫ್ರೆಂಡು ನೀವು ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ ಅಂತೆಲ್ಲ ನಮ್ಮ ಹತ್ರ ಹೇಳಿದ್ದಾರೆ, ನಿಮ್ಮ ಫ್ಯಾನ್ಗೆ ನೀವು ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಿ? ಸ್ವಲ್ಪ ಕಾಲು ಗುರುತಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿದ ಕಾಲುಗಳು, ನೋಡಿದ ಕಾಲುಗಳು, ಹಾಗಾದ್ರೆ ನೋಡಿದ ಹೆಣ್ಣು ಕೂಡ ಆಗಿರ್ಬೇಕಲ್ಲ. ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ, ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಜೆಂಡರ್ ಬಗ್ಗೆ ಹೇಳಿ. ಜೆಂಡರ್ ಬಗ್ಗೆ, ಜೆಂಡರ್ ಬಗ್ಗೆ. ಓಹೋ, ಬಂದಿದಾರಲ್ಲ ಹೆಣ್ಮಗಳು ಇಲ್ಲಿ ಬಂದಿದೆ. ಯಾವತ್ತು ನಮಗೋಬೇಡಿ, ಮುಖವಾಡ ಅಂತ ಹೇಳ್ತೀವಲ್ಲ ನಾವು, ಅದನ್ನ ಬಹಳ ಚೆನ್ನಾಗಿ ಧರಿಸ್ಕೊಂಡ್ಬಂದಿದ್ದಾರೆ. ಅವನು ಅನ್ನೋದಾದ್ರೆ ಯಾರು ಅವರು? ಒಂದ್ಸಲ ನಿಮ್ಮನ್ನ ಆಲಂಗಿಸಬೇಕು ಅಂತ ಇಷ್ಟ. ಅಲಂಗಿಸದ್ರೆ ಆಲಂಗಿಸಬೇಕು, ಆಲಂಗಿಸಬೇಕು, ಮಾಡ್ಕೋಬೇಕು ಅಂತ. ಯಾವ ತರ ಆಲಂಗಿಸ್ಬೇಕಪ್ಪ? ಅವ್ರು ಬಂದು ಹೇಳಿದ್ರು, ಇದೆಲ್ಲ ಸ್ವಲ್ಪ ಸುದಿ, ನಾನು ಮೊದಲನೇದಾಗಿ ಸುದಿನ ನೋಡಿದ್ದು ಕಂಠೀರವ ಸ್ಟುಡಿಯೋದಲ್ಲಿ. ನಾನು ಮಂಜುನಾಥ ಸಿನಿಮಾದ ಸೆಟ್ ಹಾಕಬೇಕಾದ್ರೆ ಬಂದು ಕೈ ಹಿಡ್ಕೊಂಡು ನನ್ನ ಸಿನಿಮಾಗೆ ನೀವು ಆ ಡೈರೆಕ್ಷನ್ ಮಾಡಬೇಕು ದಯವಿಟ್ಟು ಅರುಣ್ ಅಂತ ಕೇಳಿಕೊಂಡಾಗ ಫಸ್ಟ್ ಸಿಕ್ಕಿದ್ದಾದರೆ ಮಂಜುನಾಥದ ಕೆಲಸದ ಬ್ಯುಸಿಯಲ್ಲಿ ಆಗಲಿಲ್ಲ. ಅದಾದಮೇಲೆ ಎರಡು ಮೂರು ಸಾರಿ ಅದೇ ರೀತಿ ಇದಾಯಿತು. ಆಮೇಲೆ ವಾಲಿ ಸಿನಿಮಾದ ಟೈಮಲ್ಲಿ ಒಂದು ಚಿಕ್ಕ ಕೆಲಸ ಮಾಡಿಕೊಟ್ಟಿದ್ದೆ ಕ್ಯಾಸೆಟ್ ರಿಲೀಸಿಂಗ್ನ ಟೈಮ್ನಲ್ಲಿ. ಆಗ ಇನ್ನೊಬ್ಬ ಸುದಿ ಹೊರಗೆ ಬಂದ, ಬಹಳ ನೋವಿನಿಂದ ಒದ್ದಾಡುವ, ಕಣ್ಣೀರಿನಲ್ಲೇ ತುಂಬ ಮಾತಾಡ್ತಿದ್ದ, ಬಹಳ ಮಜವಾಗಿತ್ತು. ಆಮೇಲೆ ಎರಡರಲ್ಲೂ ಅವನು ಮಾತಾಡುವ ಶೈಲಿ ಇರ್ಬೋದು ಅಥವಾ ಅವನ ಕಣ್ಣೀರು ಇರ್ಬೋದು, ಅವನ ಒದ್ದಾಟ ಇರ್ಬೋದು, ಅದೆಲ್ಲವೂ ಸಿನಿಮಾಗಾಗಿತ್ತು ಅನ್ನೋದು ಬಹಳ ಮುಖ್ಯ ಆಗಿತ್ತು. ನೀವು ಅವರ ನಿರ್ದೇಶನದಲ್ಲಿ ಒಂದು ಕ್ಯಾರೆಕ್ಟರ್ ಕೂಡ ಮಾಡಿದಿರಲ್ವಾ? ಹೌದು ಹೌದು. ಹೇಗೆ ಅನ್ನಿಸ್ತು ಒಬ್ರು ನಿರ್ದೇಶಕರು ನಿಮ್ಮ ಕೈಯಿಂದ ಕೆಲಸ ತಗೊಳ್ಳುವಾಗ? ನಿರ್ದೇಶಕ ಒಬ್ಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆದ್ರೆ ಒಬ್ಬ ಒಳ್ಳೆ ಕಲಾವಿದ ಆಗ್ತಾನಂತೆ, ಯಾಕೆಂದ್ರೆ ಅವನೊಬ್ಬ ಒಳ್ಳೆ ಹ್ಯೂಮನ್ ಬೀಯಿಂಗ್, ಹಾಗಾಗಿ ನನಗೊಬ್ಬ ಒಳ್ಳೆ ನಿರ್ದೇಶಕನು ಅವನೊಳಗೆ ಕಾಣಿಸ್ಕೊಂಡಿದ್ದಾನೆ, ಅದು ಬಹಳ ಮುಖ್ಯ. ಮೋಸ್ಟ್ ವೆಲ್ಕಮ್ ಟು ನನ್ನ ಹಾಡು ನನ್ನದು, ದಯವಿಟ್ಟು ಕೂತ್ಕೊಳ್ಳಿ. ಓ ಥ್ಯಾಂಕ್ ಯು. ಇವರು ಅರುಣ್ ಸಾಗರ್, ಫೇಮಸ್ ಆರ್ಟ್ ಡೈರೆಕ್ಟರ್. ಇನ್ನೊಬ್ರು ನಿಮ್ ಫ್ಯಾನ್ ನಿಮ್ಮನ್ನು ನೋಡ್ಬೇಕು ಅಂತ ಹೇಳಿ ಬಂದಿದ್ದಾರೆ, ಅವ್ರನ್ನು ಕರೆದು ಬಿಡ್ತೀನಿ. ಕರೆದು ಬಿಡಿ, ಬನ್ನಿ. ಅವ್ರನ್ನ ಆಲಂಗಿಸ್ಬೇಕಾ? ನೋಡೋಣ, ಕೇಳೋಣ. ಓಕೆ, ನೋಡಿ ಈ ಬಟ್ಟೆ ಇವನಿಗೆ ಶೂಟ್ ಆಗಿರೋದು. ಹೇಳ್ಬಿಡಿ, ನೀವೇ ಹೇಳ್ಬಿಡಿ ಇವ್ರ ಬಗ್ಗೆ. ಏನ ನೀನ್ ಹಾಕೊಂಬಂದಿದ್ ಬಟ್ಟೆ ಇವನಿಗೆ ಸೂಟ್ ಆಗಿರೋದು? ಹೌದು, ನೋಡಿ ಫಿಗರ್ ಎಲ್ಲ. ಹೌದು, ಹೇಳಿ ಅವ್ರ ಬಗ್ಗೆ ನೀವೇ ಹೇಳ್ಬಿಡಿ. ಕೆಲವೇ ಸ್ನೇಹಿತರು ನನಗಿರೋದು, ಆ್ಯಕ್ಚುಲಿ ಭಾಳ ಆಪ್ತರು ಆ್ಯಂಡ್ ಸಂಪೂರ್ಣವಾಗಿ ನಾನು ಅವ್ರನ್ನ ನಂಬೋನು, ಅವ್ರು ನನ್ನ ನಂಬ್ತಾರೆ ಅನ್ನೋದಕ್ಕಿಂತ ಸಂಪೂರ್ಣವಾಗಿ ನಾನು ನಂಬೋನು. ಅದರಲ್ಲಿ ಇವನ ಬಗ್ಗೆ ನನ್ನ ಕೆಲವು ಇನ್ನ ಇವಾಗ ನನ್ನ ಹರೀಶ್ ಅಂತ ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಈಗ ಅರುಣ್ನೆಲ್ಲ ಈಗ ಕೆಲವು ವರ್ಷಗಳಿಂದ ನಾವೆಲ್ಲ ಭಾಳ ಒಳ್ಳೆ ಸ್ನೇಹಿತರು, ಆದರೆ ಇವನು ಮತ್ತು ನನ್ನ ಫ್ರೆಂಡ್ ಹರೀಶ್ ಅಂತ ಇದ್ದಾರೆ, ತುಂಬ ತುಂಬ ವರ್ಷಗಳಾಯ್ತು ಆಲ್ರೆಡಿ. ಆ್ಯಂಡ್ ಹರೀಶ್ಗೂ ಇವನಿಗೂ ಅಂದರೆ ಅವನು ಸಿಕ್ಕಾಬಡೆ ತರಲೆ, ತುಂಬಾನೇ ನಟೋರಿಯಸ್ ಅವನು. ಇವನ್ದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಹಿ ಈಸ್ ಬೇಸಿಕ್ಲಿ ಅ ವೆರಿ ಇನ್ನೋಸೆಂಟ್ ಫ್ರೆಂಡ್ ಆಫ್ ಮೈ, ಈಸ್ ವೆರಿ ಹಂಬಲ್ ಆ್ಯಂಡ್ ಬೈ ನೇಚರ್ ಈಸ್ ಅ ವೆರಿ ಹಂಬಲ್ ಗಾಯ್. ಅದಕ್ಕೆ ನಿಮಗೆ ಫ್ರೆಂಡ್ ಆಗ್ಬಿಟ್ರ? ಇಲ್ಲ, ಸಖತ್ ಕಾಲ್ ಎಳಿತಾ ಇರ್ತೀನಿ ನೋಡ್ಕೊಂಡು, ಹಾಗಂತ ಅಲ್ಲ, ಬಟ್ ತುಂಬಾ ಕಷ್ಟದ ದಿನಗಳಲ್ಲಿ ಕೂಡ ಅವರು ದೇ ಹ್ಯಾವ್ ಬೀನ್ ವಿತ್ ಮೀ ಆಲ್ ದಿ ಟೈಮ್. ಆಲ್ಮೋಸ್ಟ್ ಕರೆಕ್ಟ್ ಆಗಿ 19 ಇಯರ್ಸ್ ಹಿಂದೆ ನಾನು ಫಸ್ಟ್ ದೀಪುನ ಮೀಟ್ ಮಾಡಿದ್ದು. ಎಲ್ಲರಿಗೂ ಆಶ್ಚರ್ಯ ಆಗ್ಬೋದು, ನಾವು ಮೀಟ್ ಮಾಡಿದ್ದು ಆಕ್ಚುಲಿ ಕ್ರಿಕೆಟ್ ಗ್ರೌಂಡ್ ಅಲ್ಲಿ. ಇನ್ಫ್ಯಾಕ್ಟ್ ದೀಪು, ನಾವು, ರಾಹುಲ್ ದ್ರಾವಿಡ್ ಎಲ್ಲ ಒಂದೇ ನೆಟ್ಸ್ ಅಲ್ಲಿ ಇದ್ವಿ ವೇ ಬ್ಯಾಕ್ ಇನ್ 1991. ಆ ಟೈಮಲ್ಲಿ ಮೀಟ್ ಮಾಡಿದ್ದು. ಆಕ್ಚುಲಿ ಅದಾದ್ಮೇಲೆ ಇಟ್ ಹಸ್ ಬೀನ್ ಅ ಲಾಂಗ್ ಜರ್ನಿ. ಆಕ್ಚುಲಿ ಅದಾದ್ಮೇಲೆ ನಾವು ರಣಜಿ ಟ್ರೋಫಿ ಆಡ್ಬೇಕಾದ್ರೆ, ಫೈನಲ್ಸ್ ಎಲ್ಲ ಗೆಲ್ಬೇಕಾದ್ರೆ, ಅವಾಗ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಕನ್ನಡ ಫಿಲ್ಮ್ಸ್ ಬಗ್ಗೆ ಎಲ್ಲ ಮಾತುಕತೆ ನಡೀತಾ ಇರ್ತಾ ಇತ್ತು. ಅವಾಗ ಶ್ರೀನಾಥ್, ಅನಿಲ್ ಅವ್ರದ್ದೆಲ್ಲ ಫೇವ್ರೇಟ್ಸ್ ಅವರು ಇರೋದು. ಅವಾಗ ಹುಚ್ಚಾ ಫಿಲ್ಮ್ ರಿಲೀಸ್ ಆದಾಗ ಎಲ್ಲರೂ ಹೇಳೋರು, ಏ ನಿಮ್ಮ ಫ್ರೆಂಡು ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರಂತೆ,
ಚೆನ್ನಾಗಿ ಆಕ್ಟಿಂಗ್ ಮಾಡಿದಾನೆ ಅಂತ ನಮ್ಗೆ ವಿ ಯೂಸ್ ಟು ಫೀಲ್ ಪ್ರೌಡ್. ಸೊ ಅವಾಗ ಆಕ್ಚುಲಿ ಆ ವರ್ಷ 5 ಟೂರ್ನಮೆಂಟ್ ಗೆದ್ವಿ ಕರ್ನಾಟಕ. ಇರಾನಿ ಟ್ರಾಫಿ ಇರ್ಬೋದು, ರಣಜಿ ಟ್ರಾಫಿ, ನ್ಯೂಜಿಲ್ಯಾಂಡ್ ಮೇಲೆ ಗೆದ್ವಿ. ಅವಾಗೆಲ್ಲಾನು ಆ ಒಂದು ವಾತಾವರಣದಲ್ಲಿ ಈವನ್ ದೀಪು ಸಕ್ಸಸ್ ವಾಸ್ ಈಕ್ವಲಿ ಅಂದ್ರೆ ಎಲ್ಲಾರು ಇಷ್ಟಪಟ್ರು ಎಲ್ಲಾರು. ಈಗಲೂ ಕೂಡ ನಿನ್ನೆ ಜಾವಗಲ್ ಶ್ರೀನಾಥ್ ಮನೇಲಿ ಇದ್ದಾಗ್ಲೂ ಕೂಡ ಏಯ್ ನಿನ್ನೆ ಏಯ್ ನಿಮ್ ಫ್ರೆಂಡ್ ರಣ್ಣಲ್ಲಿ ಮಾಡಿಯವ್ರಲ್ಲ ಅಮಿತಾಬ್ ಒಟ್ಟಿಗೆ ಅಂತ ಹೇಳಿದ. ಆಕ್ಚುಲಿ ಅವಾಗ ನಮ್ಗೆ ವಿ ಫೀಲ್ ಪ್ರೌಡ್, ದೋಸ್ ಆರ್ ದ ಮೂಮೆಂಟ್ಸ್ ವಿ ಚೆರಿಶ್. ಥ್ಯಾಂಕ್ಸ್, ಥ್ಯಾಂಕ್ಸ್ ಅ ಲಾಟ್. ಕೂತ್ಕೊಳ್ಳಿ. ಅನಿಲ್ ಕುಮಾರ್ ಅವರು, ಇವರು ಅಂಡರ್ 19 ನಲ್ಲಿ ಕರ್ನಾಟಕವನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ ರಣಜಿ ಟ್ರೋಫಿಯಲ್ಲಿ. ನಿಮ್ಗೆ ನಮಗೆ ಎಲ್ಲರಿಗೂ ಗೊತ್ತಿಲ್ದಿರೋ ಒಂದು ವಿಷಯ ಇದೆ, ನಿಮಗೆ ಗೊತ್ತು, ಯು ಆರ್ ಅ ಕ್ರಿಕೆಟ್ ಕ್ರಿಕೆಟ್ ಪ್ಲೇಯರ್, ಕ್ರಿಕೆಟ್ ಫ್ಯಾನ್, ತುಂಬಾ ಕ್ರಿಕೆಟ್ ಅನ್ನು ಇಷ್ಟಪಡುವಂತವರು. ಈಗ ಈ ಸೂಪರ್ ಸ್ಟಾರ್ ಆಗೋದ್ಮೇಲೆ ಕ್ರಿಕೆಟ್ ಅನ್ನು ಮಿಸ್ ಮಾಡ್ಕೊತಾ ಇದ್ದೀರಾ? ಇಲ್ಲ, ನಾನು ಅವಾಗ ಅವಾಗ ಅರೇಂಜ್ ಮಾಡ್ತೀನಿ. ಇವಾಗ್ಲೂ ಸೆಕೆಂಡ್ ಸ್ಯಾಟರ್ಡೇಸ್ ಯಾವಾಗ ಈ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಫ್ಲಡ್ ಲೈಟ್ಸ್ ಅಲ್ಲಿ ಟೆನಿಸ್ ಬಾಲ್ ಕ್ರಿಕೆಟ್ ಅಲ್ಲಿ ಅರೇಂಜ್ ಮಾಡ್ತೀನಿ. ಈಗಲೂ ಕನ್ನಡದ ಸೂಪರ್ ಸ್ಟಾರ್ ಒಬ್ಬರ ಹತ್ರ ನಾವು ಆತ್ಮೀಯವಾಗಿ ಮಾತಾಡ್ತಾ ಕೂತಿದೀವಿ, ನನ್ನ ಹಾಡು ನನ್ನದು ವೇದಿಕೆಯಲ್ಲಿ. ಅವರು ತಮ್ಮ ಹಳೆ ಹಳೆ ನೆನಪುಗಳನ್ನೆಲ್ಲ ನಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ. ಇನ್ನಷ್ಟು ನೆನಪುಗಳನ್ನ ಹಂಚಿಕೊಳ್ಳೋಣ ಆಫ್ಟರ್ ದಿ ಬ್ರೇಕ್. ವೆಲ್ಕಮ್ ಟು ನನ್ನ ಹಾಡು ನನ್ನದು. ಈಗ ನಿಮ್ ಫ್ರೆಂಡ್ಸ್ ಹತ್ರ ಕೇಳೋಣ, ಸುದೀಪ್ ಅವ್ರ ಬಗ್ಗೆ ಅವ್ರ ಒಳ್ಳೆತನದ ಬಗ್ಗೆ ಏನಾದ್ರೂ ಹೇಳೋದಿದೆಯಾ, ಅಥವಾ ಗುಡ್ ಕ್ಯಾರೆಕ್ಟರ್ ಅಲ್ಲದೆ ಹೋದ್ರೆ ಏನಾದ್ರೂ ಕ್ರಿಟಿಸೈಸ್ ಮಾಡೋಂಥದ್ದು ಇದೆಯಾ? ಎರಡೂ ಹೇಳ್ಬೋದು, ಬಿಕಾಸ್ ಯು ಆರ್ ವೆರಿ ಕ್ಲೋಸ್ ಫ್ರೆಂಡ್ಸ್. ಅವನ ಕೆಟ್ಟತನನೂ ಒಳ್ಳೇದಾಗಿರುತ್ತೆ. ಅನಿಲ್ ಕುಮಾರ್ ಅವರೇ, ನೀವೇನು ಹೇಳ್ತೀರಿ? ಪ್ರಕಾರ ಆಕ್ಚುಲಿ ಎಲ್ಲಾರನೂ ಒಂದ್ ಸ್ವಲ್ಪ ಬೇಗ ನಂಬಿಡ್ತಾನೆ ಅಂತ ಅನ್ಸುತ್ತೆ. ಅದು ಒಂಥರದ್ರಲ್ಲಿ ಒಳ್ಳೇದು ಕೂಡ, ಕೆಲವು ಸಲ ಅದು ವಾಪಸ್ ರಿವರ್ಸ್ ಹೊಡೆದಿದ್ದು ಇದೆ. ಅಯ್ಯೋ, ಎಷ್ಟು ಡೇಂಜರಸ್ ಆಗಿ ಹೇಳ್ಬಿಟ್ರೆ ನೀವು. ಅವ್ರು ಹೇಳಿದ್ರು ನಿಮ್ಮನ್ನ ತುಂಬಾ ನಂಬುತ್ತಾರೆ ಅವರು, ಕೆಲವರನ್ನೇ ಕೆಲವರನ್ನ ನಂಬೋದು. ನಾಟ್ ರಿಲೆವೆಂಟ್ ಟು ಕ್ಲೋಸ್ ಫ್ರೆಂಡ್ಸ್ ನಾನು ಮಾತಾಡ್ತಾ ಇರೋದು. ಸೊ ಕೆಲವು ಸಲ ಅಂದ್ರೆ ಕೆಟ್ಟದ್ದು ಅಂತ ಏನಿಲ್ಲ, ಕೆಲವು ಸಲ ಒಂದೊಂದ್ಸಲಿ ತುಂಬಾ ಏನು ಅವ್ನು ಅನ್ಕೊಂಡದ ಪರ್ಫೆಕ್ಷನ್ ಏನು ಪರ್ಫೆಕ್ಟ್ ಆಗಿ ಏನು ಆಗದೆ ಇದ್ರೆ ಅವಾಗ ಒಂದೊಂದ್ಸಲಿ ಶಾರ್ಟ್ ಟೆಂಪರ್ ಸಿಕ್ಕಾಪಟ್ಟೆ ಶಾರ್ಟ್ ಟೆಂಪರ್ ಇರ್ತಾನೆ. ಬಟ್ ಅದೂ ಕೂಡ ಅಂದ್ರೆ ಸರಿ ಹೋದ್ರೆ ತಿರ್ಗಾ ಕೆಲಸ ತಿರ್ಗಾ ನಾರ್ಮಲ್ ಆಗ್ಬಿಡ್ತು. ಅಂದ್ರೆ ಈಗ ಸ್ನೇಹಿತರಿಗೆ ಮಾತ್ರನೆ, ನಮ್ ಗೆಳೆಯ ಹೀಗಿದ್ದ, ಹೀಗಿದ್ರೇನೆ ಚಂದ, ಈ ತರ ಆದ್ರೆ ಚೆನ್ನಾಗಿರಲ್ಲ ಅಂತ ಒಂದೆಲ್ಲ ಒಂದ್ ಕಡೆ ಒಂದು ಇದಿರುತ್ತೆ ಮನ್ಸಲ್ಲಿ, ಹೀಗೆ ಇರಬೇಕು ನಮ್ ಗೆಳೆಯ ಅಂತ. ಈ ತರ ಈ ಒಂದು ಇದ್ರಲ್ಲಿ ಅವರಲ್ಲಿ ಚೇಂಜಸ್ ಏನಾದ್ರು ಬಂದಿರೋದು, ನಿಮ್ಗೆ ಇಷ್ಟ ಆಗದೆ ಇರೋದು ನೇರವಾಗಿ ಹೇಳ್ಬೋದು ನೀವು ಈ ವೇದಿಕೆಯಲ್ಲಿ. ಅವ್ರ ಏನು ಬೇಜಾರು ಮಾಡ್ಕೊಳ್ಳಲ್ಲ, ನಾನು ಏನ್ ಹೇಳಿದ್ರು ಬೇಜಾರು ಮಾಡ್ಕೊಳ್ಳಲ್ಲ, ಅದ್ ನನಗೆ ಗೊತ್ತು. ಬಟ್ ಆದ್ರೂ ಕೂಡ ಒಂದು ಹೇಳ್ಬೇಕಂದ್ರೆ 19 years ಬ್ಯಾಕ್ ಅಲ್ಲಿ ಯಾವ ದೀಪು ನೋಡಿದೋ ಈಗ್ಲೂ ಕೂಡ ಏನು ರಿಲೆವೆನ್ಸ್ ಇಲ್ಲ, ಸೂಪರ್ ಸ್ಟಾರ್ ಅದು ಇದು ಆತರ ಏನು ನಮಗಂತೂ ಆತರ ಏನು ಗೆಳೆಯರ ಗೆಳೆಯ ಹಾಗೆ ಇದ್ದಾರೆ. 19 years ಬ್ಯಾಕ್ ಯಾವ ತರ ಇದೋ ದೀಪು ಸೇಮ್ ದೀಪು ಈಗ್ಲೂ ನಮ್ಮೊಟ್ಟಿಗೆ ಅಂತ ನನ್ಗೆ ಅನ್ಸುತ್ತೆ. ಆಸ್ ಒನ್ ಆಫ್ ದಿ ಆಡಿಯನ್ಸ್ ಈಗ ಇಂಡಿಯನ್ ಸ್ಕ್ರೀನ್ ಮೇಲೆ ಸಿನಿಮಾ ನೋಡ್ತಾ ಇರುವಾಗ, ಇದು ಒಳ್ಳೆ ಪೇರ್ ಅಂತ ನಿಮ್ಗೆ ಯಾರನ್ನ ಅನ್ಸಿದೆ? ಐ ಥಿಂಕ್ ಅಮಿತಾಬ್ ಅಂಡ್ ರೇಖಾ, ಶಾರುಖ್ ಅಂಡ್ ಕಾಜೋಲ್, ನಮ್ಮಲ್ಲಿ ರಾಜ್ಕುಮಾರ್ ಅವರು ಮತ್ತೆ ಸರಿತಾ. ಬೋತ್ ವೇರ್ ಫ್ಯಾಂಟಾಸ್ಟಿಕ್ ಆಕ್ಟರ್ಸ್. ನಾನು ಹೇಳೋದು ಅವರಿಬ್ರು ಮಾಡಿದಾಗೆಲ್ಲ ಬಹಳ ಕಂಟೆಂಟ್ ಓರಿಯಂಟೆಡ್ ಸ್ಕ್ರಿಪ್ಟ್ ಮಾಡಿದ್ದಾರೆ. ಅಂಡ್ ಐ ಥಿಂಕ್ ದೇ ಕಾಂಪ್ಲಿಮೆಂಟೆಡ್ ಈಚ್ ಅದರ್ ವೆರಿ ವೆಲ್. ಜಸ್ಟ್ ಮಾತಲ್ಲಿ ಸಿನಿಮಾದ ನಿಮ್ಗೆ ಇಷ್ಟವಾದ ಹಾಡು ಮುಂಜಾನೆ ಮಂಜಲಿ ನನ್ನ ಫೇವರೇಟ್. ಕೇಳೋಣ. ಮುಂಜಾನೆ ಮಂಜಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಓವಲವೇ ನೀನಲ್ಲಿ ಹುಡುಕಾಟ ನಿನಗಿನ್ನೆಲ್ಲಿ ನನ್ಯದೆಯೊಳಗೆ ನೀ ಇಳಿದು ಜಡಮನದ ಮೌನ ಮುರಿದು ಬಿಸಿಯುಸಿರನ್ನು ನೀ ಬಗೆದು ನಿಟ್ಟುಸಿರನ್ನು ನನ್ನೊಮ್ಮೆ ಆವರಿಸು ಈ ಬೇಗೆ ನೀ ಹರಿಸು ಮನದಾಳದ ಉಲ್ಲಾಸನಿ ಕುಂತಲ್ಲು ನೀನೆ ನಿಂತಲ್ಲು ನೀನೆ ಎಲ್ಲೆಲ್ಲು ನೀನೆ ಸಖಿ ಕಣ್ಣಲ್ಲು ನೀನೆ ಕನಸಲ್ಲು ನೀನೆ ನಾಳೆಗಳು ನೀನೆ ಎಂದೆಂದು ನೀನೆ
ಎಷ್ಟೋ ಭಾಷೆ ಸಿನಿಮಾ ಹಾಡು ನನ್ನದು.